ನಾನಿವಾಗ ನಿಂತ್ಕೊಂಡಿರೋದು ಇಟಲಿಯಲ್ಲಿ ನಾವು ಅಫಿಷಿಯಲ್ ಆಗಿ ನಮ್ಮ 72nd ಕಂಟ್ರಿಗೆ ಇವಾಗ ಎಂಟರ್ ಆಗ್ತೀವಿ ಅಲ್ಲಿಗೆ ಹೋದ್ರೆ ವ್ಯಾಟಿಕನ್ ಕಂಟ್ರಿ ಸ್ಟಾರ್ಟ್ ಆಗುತ್ತೆ ಬನ್ನಿ ಹೋಗೋಣ ಸೊ ಇಲ್ಲಿಂದ ಇಟಲಿ ಸೊ ಅಲ್ಲಿಂದ ವ್ಯಾಟಿಕನ್ ಕಂಟ್ರಿ ಹೊಸ ಕಂಟ್ರಿ ನಾವೀಗ ವ್ಯಾಟಿಕನ್ ಮ್ಯೂಸಿಯಂ ಗೆ ಹೋಗ್ತಾ ಇದೀವಿ ವರ್ಲ್ಡ್ ಫೇಮಸ್ ಆರ್ಟಿಸ್ಟ್ ಲಿಯೋನಾರ್ಡೋ ಡಿವಿನ್ಸಿ ಮೈಕೆಲ್ ಆಂಜೆಲೋ ಅವರ ಪೇಂಟಿಂಗ್ಸ್ ಎಲ್ಲ ಇಲ್ಲಿದೆ ಮತ್ತೆ ಇನ್ನೂ ಸಕ್ಕತ್ ಆರ್ಟ್ ಕ್ರಾಫ್ಟ್ಸ್ ಇದೆ ಇದು ಒನ್ ಆಫ್ ದಿ ವರ್ಲ್ಡ್ ಫೇಮಸ್ ಮ್ಯೂಸಿಯಂ ಬನ್ನಿ ಹೋಗೋಣ ಎಕ್ಸ್ಪ್ಲೋರ್ ಮಾಡೋಣ ऐनिश आराम अंदकीम बर के किलोमीटर गटले क्यू इतने ना स्किप द लाइन क्यू तक सो अदे आराम सो ऑफिशियल वैटिकन म्यूजियम बेकाबिटी चेक सेक्यूरिटी सो ना गाइड तक ऑडियो गाइड मतडली सो अद फोन इटक मैप फॉलो मोदे 700 रूपये आती बरी वो ऑडियो गाइड के टिकेट बिटो आगिन काल रोमन एंपायर्स इधर बाट टब स्नान तक इले बाट टब डिस्प्ले हाँ बंद टूम्स डिस्प्ले फुलू ग्रेव्स सत् मेल ऊत हाक सख्त कार नोड़ नमदी नम राज्यदा चिन्हद्रेल हाकिता डिसन नो डिसन सखदार अंत मार्बल स्नान राजप्रेसेंट स्नानी आमले ग्रेव इत आ राज उपयोगस्तुद स्नानी बाट टब बरी यूज ग्रेव डिफ्रेंट राज्यू आशा कूद आडियो गैड कौता आक्चुअली गार्डन जूलियस सीजर सेकेंड गार्डन कटो आम हुड़गीर के मत सेपरेट टाइम अंते हुड़गीर के सेपरेट टाइम ही गार्डन में यूज मे सो इन एर डूम कानस्ता इन डूम मत हिंगे तिगद्रे अल डूम कानस्ता नोर डूम बंदू डिफ्रेंट पोप्स रोमन कैथोलिकली आ पोप डूम पोप अरे यार नम हिरी अर्चक नम धर्मस्थल हिरी अर्चक अदे तर इ रोमन के वह हिरी पोप अंतर अर्चक्रा और सत्मे और डूमल बरीमु वन आफ द ब्यूटिफुल आर्टिस्ट तोर्ती नोड़ मेलगढ़ हे मैकेल आंजेलो ड्रा मे पेंट मोदन ऐन ब्यूटिफुल सो आगिन काल पोपन इे ता वुडन कार्टली कर्क नड़ियाल कड़ी इन कड़े वैटिकन सिटी आर्ट क्राफ्ट मत पेटिंग्स अरे ना आर्ट क्राफ्टू 60 सेकेंड निम्स नोड़े नमें वर्ष हिड़ीत सो अस्ट आर्ट क्राफ्ट अस्टू नोड़ सूम्न हे रौंड हिडकोती बनी हमण वर्ष सेटल लियोनार्डो डी विंची पेंट पेटिंग्स वन आफ द ब्यूटिफुल पेटिंग्स कन्सिडर मतर इशु चेना ओरिजिनल पेटिंग्स हे का सो इदु नोडी वैटिकन सिटी वैटिकन म्यूजियम मेन मेन हॉल ऐन सक्कदा पेंट नोडी नोडबेकागिरोदु एनु अंद्रे पेंटिंग्स इदना हार्ट आफ् द वैटिकन म्यूजियम अंतारे इदर इंपॉर्टेंस एनंद्रे वन आफ् द मोस्ट फेमस इबर आर्टिस्ट इदारल्ल माइकल आंजेलो मत्ते लियोनार्डो डी विंसी लियोनार्डो डी विंसी इदना फुल पेंटिंग माडिरोदु माइकल आंजेलो इरुन्न डिसाइन माडिरोदु सो मेलगडे सीलिंग नोडी सकता फुल वैटिकन म्यूजियम हाईलाइट रोम किंग्स मत रॉयल फैमिली मॉन्यूमेंट्स डिस्प्ले मारे फुल बनी नोड़ चना का नोड़ हाल ना माइकल आंजेलो डिसाइन मत हाल पेंटिंग्स रोम मत ग्रीक ग्रीक बंदे वार आयतल अदन डिपिक्ट वाव टूरिस्ट स्पॉट्स को होगी एस्ट कंट्रीज विजिट मी इन नोड़ टूरिस्ट नावेलू नोड़े निम्स टाइम सेकेंड टाइम नम फोटो तक वर्ष के 5.5 लक्ष मिलियन मेले बरतर जन चिख सिटी नोडली चिख म्यूजियम नोडली कोटि जन जैसे वर्ष फेमस गेम आफ थ्रोन्स हल्ले मैथोलॉजी टीवी शोस रोमन ग्रीक और वार नोड़ता हेग नड़ीता अंत सो आ पेंटिंग डिस्ट्रिक्ट नोड़ हेग नड़ीता वार अंत
ಏನು ಅಮೇಝಿಂಗ್ ಆಗಿ ತೋರಿಸಿದಾನೆ ಅವನು ಮೈಕಲ್ ಆಂಜಲೋ ಅವನ ಪೇಂಟಿಂಗಲ್ಲಿ. ನಾವಿರೋದು ಸಿಸ್ಟೀನ್ ಚಾಪೆನಲ್ಲಿ, ಈ ಸಿಸ್ಟೀನ್ ಚಾಪೆನಲ್ಲಿ ವಿಡಿಯೋಗ್ರಫಿ ಅಥವಾ ಫೋಟೋಗ್ರಫಿ ಏನು ಅಲೌಡ್ ಇಲ್ಲ. ಇದೊಂಥರ ಸೀಕ್ರೆಟ್ ಪ್ಲೇಸ್ ಇದ್ದಂಗೆ. ಎಂತಕ್ಕೆ ಅಂದರೆ ಯಾವುದೇ ಒಬ್ಬ ಪೂಪ್ ಸತ್ತ ಮೇಲೆ ನೆಕ್ಸ್ಟ್ ಪೂಪ್ ಯಾರಾಗಬೇಕು ಅಂತ ಇಲ್ಲಿಂದನೇ ಡಿಸೈಡ್ ಆಗೋದು. ಏಂತಿಕ್ಕೆ ಇಲ್ಲಿ ವಿಡಿಯೋಗ್ರಫಿ ಅಥವಾ ಫೋಟೋಗ್ರಫಿ ಮಾಡೋಂಗಿಲ್ಲ ಅಂದರೆ, ಈ ಚಾಪೆಲ್ನ ಒಂದು ಕಾಪಿರೈಟ್ಸ್ ಬಂದ್ಬಿಟ್ಟು ಜಪಾನಲ್ಲಿ ಒಂದು ಕಂಪ್ನಿ ಜೊತೆ ಇದೆ. ಸೊ ಅದಕ್ಕೆ ಇಲ್ಲಿ ವಿಡಿಯೋಗ್ರಫಿ ಮಾಡೋಂಗಿಲ್ಲ. ಆದರೆ ನಾವು ಧೈರ್ಯವಾಗಿ ವಿಡಿಯೋಗ್ರಫಿ ಮಾಡ್ತಾ ಇದ್ದೀವಿ. ನಾನು ಹಿಂದೆ ನೋಡ್ತಾ ಇದ್ದೀರಲ್ಲ, ಇದೇ ಸಿಸ್ಟೀನ್ ಚಾಪೆಲ್. ಇಡೀ ವ್ಯಾಟಿಕನ್ ಕಂಟ್ರಿಯಲ್ಲಿ ಬರೀ ವ್ಯಾಟಿಕನ್ ಮ್ಯೂಸಿಯಂ ಅಷ್ಟೇ ಇಲ್ಲ, ವ್ಯಾಟಿಕನ್ ಕಂಟ್ರಿಯಲ್ಲಿ ಬೇಜಾನ್ ಮನೆಗಳಿರ್ತವೆ. ನೀವು ಹಿಂಗೆ ನೋಡ್ತಾ ಇರ್ಬೋದು, ಹಿಂದೆ ಎಷ್ಟೊಂದು ಮನೆಗಳಿದ್ದಾವೆ. ನಮಗೆ ಪಬ್ಲಿಕ್ಗೆ ಬರೀ ವ್ಯಾಟಿಕನ್ ಮ್ಯೂಸಿಯಂ ಮಾತ್ರ ನೋಡಕ್ಕೆ ಬಿಡ್ತಾರೆ, ಇದಕ್ಕೆಲ್ಲ ಪಬ್ಲಿಕಲ್ಲಿ ಆಕ್ಸೆಸ್ ಇಲ್ಲ. ಇದು ಈಜಿಪ್ಷಿಯನ್ ಮ್ಯೂಸಿಯಮು. ಈ ಆರ್ಟಿಫ್ಯಾಕ್ಟ್ಸ್ ಬಂದ್ಬಿಟ್ಟು ಯಾವುದು ಇವ್ರದ್ದಲ್ಲ. ಇವರು ಈಜಿಪ್ಟ್ಗೆ ಹೋದಾಗ ರಿಸರ್ಚ್ ಮಾಡೋಕ್ಕೆ ಅಂತ ಅಲ್ಲಿಂದ ಕತ್ಕೊಂಬಂದ್ಬಿಟ್ಟು ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಈಜಿಪ್ಟಲ್ಲಿ ಇನ್ನೂ ಸೂಪರಾಗಿರುತ್ತೆ, ಬನ್ನಿ ಇಲ್ಲಿ ಈಜಿಪ್ಷಿಯನ್ ಮ್ಯೂಸಿಯಮ್ನ ನೋಡೋಕ್ಕೋಗೋಣ. ಫುಲ್ಲು ಮ್ಯೂಸಿಯಂ ಫುಲ್ ಈ ಥರ ಆರ್ಟಿಸ್ಟಿಕ್ಕಾಗಿ ಪೇಂಟ್ ಮಾಡಿದ್ದಾರೆ. ಏನು ಡಿಸಿಪ್ ಮಾಡುತ್ತೆ ಪೇಂಟಿಂಗ್ ಅಂದರೆ, ಹಳೆ ಕಾಲದ ರೋಮ್ ಹೇಗಿತ್ತು, ಬಿಲ್ಡಿಂಗ್ ಹೇಗೆ ಕಟ್ಟಿಸ್ತಾ ಇದ್ರು, ಮತ್ತು ಒಬ್ಬರ ಮೇಲೆ ಒಬ್ಬರು ವಾರ್ ಹೇಗೆ ವೇಜ್ ಮಾಡ್ತಾಯಿದ್ರು, ಅಲ್ಲಿ ನೋಡಿ ಬಿಲ್ಡಿಂಗ್ಗಳೆಲ್ಲ ಹೇಗೆ ಕಟ್ಟಿಸ್ತಿದ್ರು ಅಂತ ಡಿಪ್ಸಿಟ್ ಮಾಡಿದ್ದಾರೆ. ಸೊ ಹಳೆ ಕಾಲದ ರೋಮ್ ಹೇಗಿತ್ತು ಅಂತ ಇಲ್ಲಿ ಮೋಸ್ಟ್ ಆಫ್ ದ ಪೇಂಟಿಂಗ್ಸಲ್ಲಿ ಹೇಳಿದ್ದಾರೆ. ಈ ಮ್ಯಾಪ್ ನೋಡ್ತಾ ಇದ್ದೀರಲ್ಲ ನೀವು, ಆಗಿನ ಕಾಲದಲ್ಲಿ ಮ್ಯಾಪ್ ಅವ್ರಿಗೆ ಒಂದು ವರ್ಲ್ಡ್ ಮ್ಯಾಪ್ನ ಹೇಗೆ ಇದು ಮಾಡಿದ್ದಾರೆ ಅಂತ. ಈಗಿನ ಕಾಲದ ಮ್ಯಾಪೇ ಬೇರೆ. ಸೊ ಆಗಿನ ಕಾಲದಲ್ಲಿ ಹೇಗಿತ್ತು ನೋಡಿ ಮ್ಯಾಪು. ನಮ್ಮ ಇಂಡಿಯಾ ಇದೆಯೋ ಇಲ್ವೋ ಕಾಣಿಸ್ತಾ ಇಲ್ಲ, ಟರ್ನ್ ಮಾಡೋಕ್ಕಾಗಲ್ಲ, ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ. ನೋಡಿ ಎಕ್ಸಿಟ್ನ ಎಷ್ಟು ಚೆನ್ನಾಗಿ ಕಟ್ಸಿದ್ದಾರೆ ಅವರು, ಸ್ಕ್ವೇರ್ ರೌಂಡ್ ಶೇಪಲ್ಲಿ. ಕಿರಣ ಬರಬೇಕಾರೆ ಹೇಳ್ದ ಹಿಂಗೆ ಹೋಗೋಣ ಅಂತ. ಆ್ಯಕ್ಚುಲಿ ಎಕ್ಸಿಟ್ ಇದು ಎಷ್ಟು ಚೆನ್ನಾಗಿದೆ, ರೌಂಡಾಗಿ ಬನ್ನಿ ಹೋಗೋಣ. ಫುಲ್ ಸಕ್ಕತ್ತಾಗಿ ಕಾಣಿಸ್ತಿದೆ ಕೆಳಗಡೆ ರೌಂಡಾಗಿ. ಆ್ಯಕ್ಚುಲಿ ನೋಡಿ ಈ ಥರ ಮಿಷಿನಲ್ಲಿ ನೀರು ತೊಗೊಳ್ಳಿ, ಕಮ್ಮಿ ಇರುತ್ತೆ. ನೀವು ಅದೇನಾದ್ರು ಹೊರಗಡೆ ತೊಗೊಂಡ್ರೆ ತುಂಬ ಎಕ್ಸ್ಪೆನ್ಸಿವ್, ಇಲ್ಲಿ ತುಂಬ ಚೀಪ್ ಇರುತ್ತೆ ನೀರು. ವ್ಯಾಟಿಕನ್ ಮ್ಯೂಸಿಯಂ ನೋಡಿದಾಯಿತು. ಆಲ್ಮೋಸ್ಟ್ ಒಂದು 4 hours ತೊಗೊಂಡ್ವಿ, 12 hours 4:30 ಈಗ 4 hours ತೊಗೊಂಡ್ವಿ ನೋಡೋಕ್ಕೆ. ಎಷ್ಟು ದೊಡ್ಡದಿತ್ತು ಅಂದರೆ ಹೇಳೋಕ್ಕೆ ಸಾಧ್ಯ ಇಲ್ಲ. ಆಶಾ ಫುಲ್ಲು ರಿಲ್ಯಾಕ್ಸ್ ಆಗ್ತಾ ಇದ್ದಾಳೆ ಕಾಫಿ ಕುಡ್ಕೊಂಡು. ಆಶಾ ಹೀಗಿತ್ತು ವ್ಯಾಟಿಕನ್ ಮ್ಯೂಸಿಯಂ. ನಮಸ್ಕಾರ ಗುರು. 5 kilometers ಮೇಲಿತ್ತು ಅನಿಸುತ್ತೆ, ಗೊತ್ತಿಲ್ಲ ಎಷ್ಟು ದೂರ ಇತ್ತು ಅಂತ. ಇವಾಗ ತಾನೆ ಎಕ್ಸಿಟ್ ಆಗಿ ಹೊರಗಡೆ ಕಾಫಿ ಸಿಗ್ತದೆ, ಕಾಫಿ ಕುಡ್ಕೊಂಡು ಕೂತ್ಕೊಂಡಿದ್ದೀವಿ, ರಿಲ್ಯಾಕ್ಸ್ ಆಗ್ತೀವಿ. ಕಾಫಿ ಕುಡಿದಿದ್ದಾಯ್ತು, ಕಾಫಿ ಆದ್ಮೇಲೆ ಪಿಜ್ಜಾ ತಿನ್ನಕ್ ಬಂದೆ. ಇದು ಬ್ರೇಕ್ಫಾಸ್ಟ್ ಶಾಪ್ ಇದು. ಇದೇ ತರ ಬ್ರೇಕ್ಫಾಸ್ಟ್ ತಿನ್ನೋದು ಬೆಳಗ್ಗೆ, ನಂತರ ಇಡ್ಲಿ ವಡೆ ಎಲ್ಲ ತಿನ್ನಲ್ಲ. ಓಕೆ. ಸೊ ಫುಲ್ ಈ ತರ ರೌಂಡ್ ಪಿಜ್ಜಾ ಅಷ್ಟೇ ಅಲ್ಲ, ಇಲ್ಲಿ ಸ್ಕ್ವಾರ್ ಪಿಜ್ಜಾ ಸಿಗುತ್ತೆ. ನೀವು ಸ್ಲೈಸಸ್ ಯಾವ ತರ ಬೇಕಾದ್ರೂ ತಗೊಬೋದು. ಇದು ಪಿಜ್ಜಾಗೂ ಫೇಮಸ್. ಹಾಗೆ ಇದೆಲ್ಲ ಆಂಟಿಪಾಸ್ಟಿ ಅಂತ ಬ್ರೇಕ್ಫಾಸ್ಟ್, ಇಟಾಲಿಯನ್ಸ್ ಬ್ರೇಕ್ಫಾಸ್ಟ್. ಇದು ಫ್ರೆಶ್ ಬೇಕರಿ ಐಟಮ್ಸ್, ಏನ್ ಚೆನ್ನಾಗಿದೆ ನೋಡಿ, ನೋಡ್ಲಿಕ್ಕೆ ಅಷ್ಟೇ ಟೇಸ್ಟಿ ಕೂಡ ಇರ್ತಾರೆ. ಟ್ರೈ ಮಾಡಿದೆ ನಾನು. ಪಿಜ್ಜಾನೇ ನಮ್ಮ ಥರ ಪಿಜ್ಜಾಗಳೆಲ್ಲ, ಇದು ಒಂಥರ ನಾರ್ಮಲ್ ಅವರೇ ಬೇಕ್ ಮಾಡ್ಬಿಟ್ಟು ಅದ್ರ ಮೇಲೆ ಏನೇನೋ ಡಿಫ್ರೆಂಟ್, ವೆಜಿಟೇಬಲ್ಸ್ ಆಗಲಿ, ಹ್ಯಾಮ್ ಆಗಲಿ, ಫಿಶು, ಚೀಸು, ಏನೇನೋ ಡಿಫ್ರೆಂಟ್ ಥರ ಪಿಜ್ಜಾ ಇದು. ಆಮೇಲೆ ಹೆವಿ ಇರಲ್ಲ ಅಷ್ಟೊಂದು. ಹೇಗಿತ್ತು ವ್ಯಾಟಿಕನ್ ಮ್ಯೂಸಿಯಂ? ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋ ಶೇರ್ ಮಾಡಿ. ಸಿ ನಾವು ನೆಕ್ಸ್ಟ್ ವಿಡಿಯೋ. ಅಂಟಿಲ್ ದೆನ್ ಟೇಕ್ ಕೇರ್, ಟಾಟಾ, ಬಾಯ್ ಬಾಯ್.